ನಮಸ್ಕಾರ ವೀಕ್ಷಕರೇ, ನಾನು ನವ್ಯಶ್ರೀ. ದಮೂರ ಸುದ್ದಿಗೆ ಸ್ವಾಗತ. ಬನ್ನಿ, ಈ ಕ್ಷಣದ ಸುದ್ದಿಯನ್ನು ನೋಡ್ಕೊಂಡು ಬರೋಣ. ಮಕ್ಕಳ ಕಣ್ಣುಗಳು ಹಾಳಾಗದಂತೆ ಮುಂಜಾಗ್ರತೆ ವಹಿಸಬೇಕೆಂದು ನಾಡಿನ ಸಮಸ್ತ ಜನರಲ್ಲಿ ಕೇಳಿಕೊಳ್ಳುತ್ತೇನೆ. ಈ ನಾಡಿನ ಸಮಸ್ತ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೋರುತ್ತೇನೆ. ನಾನು ಇನ್ನರ್ ಕ್ಲಬ್ನ ಎಲ್ಲ ಎಸ್ ವಿಜಯಪುರ ಜಿಲ್ಲೆಯ ತಾಂಬಾ ಕಾಲುವೆಗೆ ನೀರು ಹರಿಸಲು ಒತ್ತಾಯಿಸಿ ಜಳಕಿ ಕೆವಿಜಿನಲ್ ಕಾರ್ಯನಿರ್ವಹಣಾ ಅಧಿಕಾರಿ ಕಚೇರಿ ಎದುರು ರೈತರಿಂದ ಹೋರಾತ್ರಿ ಧರಣಿ ನಡೆಸಲಾಯಿತು. ಈತ ಸುಮಾರು 130 ರಿಂದ 170 ಕಿಲೋಮೀಟರ್ ವರೆಗೆ ನೀರು ಹರಿಸಲು ಒತ್ತಾಯ ಮಾಡಿದ್ದಾರೆ. ರೈತರು ಹಿಂಗಾರು ಬೆಳೆಗೆ ಕುಡಿಯುವ ನೀರಿಗಾಗಿ ಆಗ್ರಹ ರೈತರು ಮಾಡಿದ್ದಾರೆ. ಈತ ಸರ್ಕಾರ ಕೋಟಿ ಕೋಟಿ ಅನುದಾನವನ್ನು ರೈತರಿಗಾಗಿ ಹಣವನ್ನು ಬಿಡುಗಡೆ ಮಾಡುತ್ತೆ, ಆದರೆ ರೈತರಿಗೆ ಕುಡಿಯುವ ನೀರು ಕೂಡ ಈ ಭಾಗದಲ್ಲಿ ಇಲ್ಲ. ಮೊದಲೇ ಬರಗಾಲದಿಂದ ತತ್ತರಿಸಿದ ರೈತರು ಈಗ ಇದಕ್ಕೂ ಕೂಡ ಒಂದಷ್ಟು ಚಿಂತೆ ಮಾಡಬೇಕಾಗಿದೆ. ಇದರಿಂದ ಬೇಸತ್ತ ರೈತರು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಮಾಡಿದ್ದಾರೆ. ಈತ ಇಂಡಿ ಶಾಖಾ ಕಾಲುವೆಗೆ ನೀರು ಹರಿಸುವವರೆಗೂ ಕೂಡ ಹೋರಾಟ ನಾವು ಬಿಡುವುದಿಲ್ಲ ಎಂದು ರೈತರು ಆಗ್ರಹ ಮಾಡಿದ್ದಾರೆ. ಒಟ್ಟಾರೆ ಇದನ್ನೆಲ್ಲ ತಿಳಿದ ಹಿರಿಯ ಅಧಿಕಾರಿಗಳು ಹಾಗೂ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಎಂಬುದು ಕಾದು ನೋಡೋಣ. ಮತ್ತೊಬ್ರು ಎಲ್ಲ ನೀವಾಕರು ಒಂದು ಕಚ್ಚಿ ಬರ್ತಾರೆ. ಮತ್ತೊಬ್ರು ಬರೀ ಒಂದು ತಿಂಗಳು ಕಚ್ಚಿ ಹೇಳ್ತೀರಿ ನಮ್ಗೆ ಸಾಕಾಗ್ಯದ ನಿಮ್ ಸಂಗಡ ತಿರ್ಗಿ ರಾಬರ್ಗೂ ಬರುದೆ ಕೆಂಬವಿಗೆ ಬರುದೆ ಬರೀ ಅದೇ ಕಚ್ಚಿ ಹೇಳುದು. ಹೆಣ್ಣು ನೀರು ಹೆಚ್ಚಾಗಲ್ಲ ಅಂದ್ರೆ ಮುಂದಕ್ಕೆ ಮಾತ್ರ ಹೆಣ್ಣು ನೀರು ಹೆಚ್ಚಾಗಲ್ಲ ಮುಂದಕ್ಕೆ ಮಾತ್ರ ಅಲ್ಲ. ನಿಮ್ಮ ಇದು ಹಾಡುದು ಕಿತ್ತು ಇದು ಆತ ಬಂದ ನಿಂತು ಕೋ ನಿಂತು ಬಿಡುದು ಮಾತಿಲ್ಲ ಕತ್ತಿಲ್ಲ ಸಾಂಗ್ ಬಿದ್ದು ತೋರಿಸ್ತಾಗ ಸಂಗೀತ ನಿಮ್ಗೆ ಗಣಿ ಚಾರ್ಜ್ ಏನಾಗ್ತದ ಜೀಪಿನ ಖರ್ಚು ಏನಾಗ್ತದ ಗಾಡಿ ಚಾರ್ಜ್ ಸುಮ್ ತಿರ್ಗಿರ್ತೀರಿ ಖಾಲಿ ನೀರು ಬಿಡಲಾರ್ದೆ. ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಸುದ್ದಿಗೆ ನೋಡ್ತೀವಿ. ನಮ್ಮೂರಲ್ಲಿ